ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಶರವೇಗದಲ್ಲಿ ರೂಬಿಕ್ಸ್ ಕ್ಯೂಬ್ ತಿರುಗಿಸುತ್ತಾ ಪ್ರೇಕ್ಷಕರೆಲ್ಲರನ್ನ ತನ್ನತ್ತ ಸೆಳೆಯುವ ಈ ಹುಡುಗನ ಹೆಸರೇ ಗ್ರ್ಯಾಂಡ್ ಮಾಸ್ಟರ್ ಆಫಾನ್ ಕುಟಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳೋದು ಇದಕ್ಕೆ ನೋಡಿ. ಉಡುಪಿಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಕೆಲವೇ ನಿಮಿಷದಲ್ಲಿ ವೇದಿಕೆಯಲ್ಲಿದ್ದ ಗಣ್ಯರೊಬ್ಬರ ಚಿತ್ರವನ್ನ ರೂಬಿಕ್ಸ್ ಕ್ಯೂಬ್ ನಲ್ಲಿ ಮಾಡಿ ತೋರಿಸಿ ಪ್ರೇಕ್ಷಕರನ್ನ ನಿಬ್ಬೆರಗಾಗಿಸಿದ್ದು ಮಾತ್ರವಲ್ಲದೆ ಪ್ರೇಕ್ಷಕರೊಬ್ಬರು ಕೊಟ್ಟ ಹ್ಯಾಪಿನೆಸ್ ಎಂಬ ಪದವನ್ನ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡೇ ರೂಬಿಕ್ಸ್ ಕ್ಯೂಬ್ ಮೂಲಕ ಮಾಡಿ ತೋರಿಸಿದ್ದು ಹೀಗೆ. Now Affan will be making happiness. ರೂಬಿಕ್ಸ್ ಕ್ಯೂಬ್ ಆಡಿ ಆಫಾನ್ ಕುಟಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್, ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್, ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್, ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್, ಗ್ರ್ಯಾಂಡ್ ಮಾಸ್ಟರ್ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಸ್ಥಾನವನ್ನ ಪಡೆದಿದ್ದಾರೆ. ಪಬ್ಜಿ ಆಟದ ಚಟದಲ್ಲಿದ್ದ ಆಫಾನ್ ಕುಟ್ಟಿಗೆ ಆತನ ತಂದೆ ಬಿಜು ಕುಟ್ಟಿ ತಂದುಕೊಟ್ಟ ರೂಬಿಕ್ಸ್ ಕ್ಯೂಬ್ ಈ ವಿಶೇಷ ಸಾಧನೆಗೆ ದಾರಿಯಾಯಿತು. ಅಲ್ಲಿಂದ ರೂಬಿಕ್ಸ್ ಕ್ಯೂಬ್ ಆಟ ಪ್ರಾರಂಭಿಸಿದ ಆಫಾನ್ ಕುಟ್ಟಿ ಆಟದಲ್ಲಿ ಪಳಗುತ್ತಾ ಈಗ ವಿಶ್ವ ದಾಖಲೆ ನಿರ್ಮಿಸಿ ಹಲವು ಜಾಗತಿಕ ರೆಕಾರ್ಡ್ಗಳನ್ನ ಬಾಚಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾನೆ. രാത്രി 3 മണിക്ക് ബ്ലാങ്കറ്റ് തുറന്ന ഉള്ളിരുന്ന് അഫാൻ പബ്ജി കളിക്കുമായിരുന്നു. ആ ലെവലിലെ മൊബൈൽ അഡിക്ഷൻ ആയിരുന്നു. അപ്പം കണ്ണാടി വെച്ചപ്പോൾ ഞങ്ങൾക്ക് ഇനി എന്തെങ്കിലും ചെയ്തു തരും. ആ സമയം ഞാൻ അവന് റുബിക്സ് ക്യൂബ് കൊടുത്തത്. The mobile is a very good thing. If you see it from an angle, it's a very good thing. But we are using it a wrong way. यहाँ എഡിക്റ്റ് ആയിരുന്നു. എനിക്ക് കിട്ടിയ ലോസ് എനിക്കറിയാം. നിങ്ങൾക്ക് ആ ലോസ് വരാതിരിക്കാൻ വേണ്ടിയിട്ടാണ് എല്ലാവരും നിങ്ങൾക്ക് അങ്ങനെ പറയുന്നത്. സർ, ഐ എം വെരി പ്രൗഡ് ഫാദർ ഓഫ് അഫാൻ കുട്ടി. അഫാൻ്റെ ഈ അച്ചീവ്മെന്റ് കണ്ടപ്പോൾ നല്ല സന്തോഷമുണ്ട് സർ. സർ, മൊബൈൽ addiction is a big problem. It's a global problem. So the mobile timing കുറയ്ക്കണം. മൊബൈൽ ടൈമിംഗ് കുറയ്ക്കണമെങ്കിൽ you should give them different options. ആ ഓപ്ഷൻ കൊടുത്തില്ലെങ്കിൽ ഇവർ ഈ മൊബൈലിൻ്റെ ഉള്ളിൽ കൂടുതൽ പോയാൽ പിന്നെ നമ്മുടെ കയ്യിൽ വിട്ടുപോകും. സോ പിള്ളേരെ സ്പോർട്സ്, ഹോബീസ്, പെയിന്റിംഗ്, ആർട്ട്, എനിത്തിങ്, you have to convert them to that direction.